ಕೂತ್ಕೊಳ್ರಿ, ಕೂತ್ಕೊಳ್ಳಿ, ನಾ ಹೇಳ್ತೀನಿ ಕೂತ್ಕೊಳ್ರಿ. ನೀವ್ ಹೇಳಿದ ತಕ್ಷಣನೇ ಹೇಳ್ಬೇಕು ಅಂತಿದ್ಯಾ? ನಾನು ಹೇಳ್ತೀನಿ ಯಾವಾಗ ಹೇಳ್ಬೇಕು ಅದನ್ನ ಹೇಳ್ತೀನಿ, ಕೂತ್ಕೊಳ್ಳಿ ನೀವು. ಈಗ ನೋಡ್ರಿ, ಮೊದಲನೇದಾಗಿ ಅನ್ನದಾನಿ, ನಾನು ಸಮಾಧಾನದಲ್ಲಿ ಶಾಂತಿ ವಿಶ್ವಾಸದಿಂದ ನಿಮ್ಗೆಲ್ಲ ಹೇಳಿದ್ದೀನಿ. ನಾನು ಯಾವಾಗ ಇದಕ್ಕೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಮತ್ತು ನಾನು ಯಾವಾಗ ಮಾತಾಡಿ ಹೇಳಬೇಕು ಹೇಳ್ತೇನೆ. ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಾರೆ, ಇದ್ದಕ್ಕಿದ್ದಂಗೆ ಇನ್ನೇನೋ ಒಂದು ವಿಷಯ ತೆಕ್ಕೊಂಡು ನೀವು ಮಾತಾಡಿದ್ರೆ ಇದೇನು ಸದನ ನಿಯಮಾವಳಿಗಳ ಪ್ರಕಾರ ನಡೀಬೇಕೋ ಅಥವಾ ಮನಸ್ಸೋ ಇಷ್ಟೇ ಹೇಗೆ ಬೇಕೋ ಹಾಗೆ ನಡೆಯುತ್ತಾ? ಹಾಗಾಗೋದಿಲ್ಲ, ಕೂತ್ಕೊಳ್ಳಿ ನೀವು. ಈಗ ಸಿದ್ದರಾಮಯ್ಯನವರು ಅತಿವೃಷ್ಟಿ ವಿಷಯದಲ್ಲಿ ಅವ್ರು ಮಾತು ಮುಂದುವರಿಸ್ತಾರೆ. ನೀವು ಹಾಗೆಲ್ಲ ಎಲ್ಲೆಲ್ಲೋ ಮಧ್ಯ ಮಧ್ಯದಲ್ಲಿ ಯಾವ್ಯಾವುದೋ ವಿಷಯ ಎಲ್ಲ ಎತ್ತಿಕೊಂಡು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ನಾನು ಅವಕಾಶ ಕೊಟ್ಟಿಲ್ಲ. ಈ ನೀವು ಯಾವ ವಿಷಯ ಪ್ರಸ್ತಾಪಿಸಬೇಕು ಅಂತ ಹೇಳ್ತಿರೋ ಅದು ನಿಯಮಾವಳಿಗಳ ಪ್ರಕಾರ ಪ್ರಸ್ತಾಪಿಸಬೇಕಾಗತ್ತೆ ಅಥವಾ ಅದಕ್ಕೆ ಅವಕಾಶ ತೆಗೆದುಕೊಂಡು ಪ್ರಸ್ತಾಪ ಮಾಡಬೇಕಾಗತ್ತೆ. ಈಗ ಸಿದ್ದರಾಮಯ್ಯನವರು ತಮ್ಮ ಮಾತನ್ನು ಮುಂದುವರಿಸಿ. ಓಕೆ, ಮನೆ ಅಧ್ಯಕ್ಷರೇ ಹೇಳಿ. ಸಿದ್ದರಾಮಯ್ಯ ಹಾಗೆಲ್ಲ ಏನೇನಾದ್ರು ಮಾತಾಡ್ಲಿಕ್ಕೆ ಆಗೋದಿಲ್ರಿ, ನೀವು ಬಂದು ಕೂತ್ಕೊಳ್ರಿ, ಹಂಗೆಲ್ಲ ಮಾಡ್ಲಿಕ್ಕೆ ಆಗೋದಿಲ್ಲ. ನನಗ್ ಗೊತ್ತಿದೆ ಆ ವಿಷಯ ಏನು ಅನ್ನೋದು. ನಾನು ನಿಮ್ಮ ಹತ್ರ ಮಾತಾಡ್ತೀನಿ, ಎಲ್ಲರ ಹತ್ರ ಸದನದ ಪ್ರಮುಖರ ಹತ್ರ ಎಲ್ಲ ಮಾತಾಡ್ಬೇಕಾಗತ್ತೆ. ನಾನು ಅದೇನು ಅಂತ ನಾನು ನಿರ್ಣಯ ಮಾಡಿ ಸದನಕ್ಕೆ ಹೇಳ್ತೀನಿ ನಾನು. ನೀವು ಅಲ್ಲಿ ಕೂತ್ಕೊಳ್ರಿ ಈಗ. ಈಗ ಕುಮಾರಸ್ವಾಮಿ ನಿಮಗೂ ಗೊತ್ತಿದೆ, ಇದ್ದಕ್ಕಿದ್ದಂಗೆ ಹಿಂಗೆಲ್ಲ ಮಾತಾಡಿದ್ರೆ ಅಗತ್ಯ ಇಲ್ಲ. ಆಯ್ತ್ರಿ, ನಾ ಮಾಡ್ತೀನಿ, ಅದನ್ನ ನಾನು ಹೇಳ್ತೀನಿ ಅಂತ ಹೇಳಿದ್ದೇನೆ. ನಾನೇನ್ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ತಾ ಇಲ್ಲ. ನೋಡ್ರಿ, ನಾನು ಹೇಳ್ತೀನಿ ಅವಕಾಶ, ನಾನು ಹೇಳ್ತೀನಿ ಆ ವಿಷಯಗಳಿಗೆಲ್ಲ ಅಂತ ಹೇಳಿದ್ದೀನಿ. ಆಯ್ತ್ರಿ, ಈಗ ನೀವು ನೀವು ಒಂದು ನಾನು ಇಲ್ಲಿ ನೋಡ್ರಿ, ನಾನು ಮತ್ತೆ ಸದನದಲ್ಲಿ ನಾನು 1000 ಸಲ ಹೇಳಿದ್ದೀನಿ, 1001 ಸಲ ಹೇಳ್ತೀನಿ. ಅನ್ನದಾನಿ, ಈ ರೀತಿ ಅಶಿಸ್ತನ್ನ ನಾನು ಎಂದೂ ಸಹಿಸೋದಿಲ್ಲ, ಒಪ್ಪೋದಿಲ್ಲ. ನಿಮಗೆ ವಿಷಯದ ಬಗ್ಗೆ ಮಾತನಾಡಬೇಕು ಅಂತಾದ್ರೆ ನಿಮ್ ನಮ್ಮ ಸ್ಥಾನದಲ್ಲಿ ಅವಕಾಶ ತೆಗೆದುಕೊಂಡು ಮಾತನಾಡಿ. ನೀವು ಇಲ್ಲೋಡ್ರಿ, ಆ ಶಿಸ್ತಿನಿಂದ ಕೇಳಬೇಕು ಹೇಳಬೇಕು. ಏನ್ ಇದ್ದಕ್ಕಿದ್ದಂಗೆ ಹಿಂಗ್ ನಿಂತ್ಕೊಂಡು ಏನು ಹೇಳಿ ಕೇಳಿ ಮಾಡ್ಲಿಕ್ಕೆ? ಅಧ್ಯಕ್ಷರೇ, ಇದು ಚರ್ಚೆ ಮಾಡತಕ್ಕಂತ ವಿಷಯ ಅಲ್ಲ. ಈಗಾಗಲೇ ನಮಗೆ ಅಲ್ಲಿ ವಿಧಾನಸೌಧದಲ್ಲಿ ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಫೋಟೋ ಹಾಕಿದ್ದಾರೆ, ಕೆಂಗಲ್ ಹನುಮಂತಯ್ಯನವ್ರ ಫೋಟೋ ಹಾಕಿದ್ದಾರೆ, ಗಾಂಧೀಜಿ ಫೋಟೋ ಹಾಕಿದ್ದಾರೆ. ತಾವು ಇದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇದನ್ನ ತಗೊಳ್ಳೋ ಅಗತ್ಯ ಇಲ್ಲ. ತಾವು ತೀರ್ಮಾನ ತಗೊಳ್ಳಿ. ಕಳೆದ ಬಾರಿ ಪ್ರಶ್ನೆ ಎತ್ತಿದ್ದಾರೆ, ಈಗಲೂ ಕೂಡ ಅದು ಪ್ರಸ್ತಾಪ ಆಗ್ತಾ ಇದೆ. ದಯಮಾಡಿ ತಾವು ನಿರ್ಣಯ ಮಾಡಬಹುದು. ಅಂಬೇಡ್ಕರ್ ಫೋಟೋ ಹಾಕಬಾರ್ದು ಅಂತ ಹೇಳಿ ಯಾರು ಹೇಳೋದಕ್ಕೆ? ಯಾರು ಹೇಳಲಿಕ್ಕೆ ಸಾಧ್ಯ ಇದೆ? ಯಾರು ಹೇಳಲಿಕ್ಕೆ ಸಾಧ್ಯ? ನಾನೀಗ ಕೇಳ್ತೀನಿ, ನಾ ಕೂತ್ಕೊಳ್ರಿ ಈಗ. ನೀವು ಕೂತ್ಕೊಳ್ರಿ, ನೀವು ಕೂತ್ಕೊಂಡು ನಾನು ಹೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ರಿ. ನಿಮಗೆ ಅಧಿಕಾರ ಇದೆ, ಅನೌನ್ಸ್ ಮಾಡಿ ಈಗಲೇ. ನೀವು ಅಶಿಸ್ತಿನಿಂದ ವರ್ತಿಸಿದ್ರೆ ನಾನು ಮತ್ತೆ ಇನ್ನು ಮುಂದಿನ ಒಂದು ಹೆಜ್ಜೆ ಹೋಗ್ಬೇಕಾಗತ್ತೆ. ನೀವು ಕೂತ್ಕೊಳ್ರಿ. ನೀವು ನನಗ್ಯಾರು ಹೇಳೋರು? ನೀವು ನಾನು ಸಭಾಧ್ಯಕ್ಷನಾಗಿ ನನ್ನ ಜವಾಬ್ದಾರಿ ಗೊತ್ತಿದೆ, ನಾನು ಏನ್ ಮಾಡ್ಬೇಕು ಅಂತ. ಕೂತ್ಕೊಳ್ರಿ ಅಂದ್ರೆ ಅನ್ನದಾನ ನಿಮ್ ಕನ್ನಡ ಬರುವುದಿಲ್ಲ ಹೇಳಿದ್ರೆ? ಲೆಕ್ಚರ್ ಆಗಿ ಕೆಲಸ ಮಾಡಿದವರು ನೀವು, ಒಂದು ಘನತೆ ಗೌರವ ಈ ಸದನಕ್ಕಿದೆ, ಅದನ್ನು ಕಾಪಾಡಬೇಕು ಅನ್ನೋ ಜವಾಬ್ದಾರಿ ಬೇಕಲ್ಲ. ಏನು ಇಷ್ಟು ಅಶಿಸ್ತಿನಿಂದ ಬೇಜವಾಬ್ದಾರಿಯಿಂದ ನಡ್ಕೊಂಡ್ರೆ? ನೀವು ಯಾವ ವಿಷಯ ಪ್ರಸ್ತಾಪಿಸೋದಕ್ಕೆ ಬಯಸಿದ್ದೀರೋ ಆ ವಿಷಯದ ಬಗ್ಗೆ ನಾನು ಅಷ್ಟೇ ಗಂಭೀರವಾಗಿದ್ದೇನೆ. ಇಲ್ಲಿ ನೀವು ಹೇಳಿರೋ ವಿಷಯದನ್ನ ಜಾರಿಗೆ ತರೋದಕ್ಕೆ ನಾವೆಲ್ಲರೂ ಬದ್ಧವಾಗೇ ಇದ್ದೇವೆ. ಇಡೀ ಸದನ ಬದ್ಧವಾಗಿದೆ, ಅದರೊಳಗೆ ಯಾವುದು ಏನು ಭಿನ್ನಾಭಿಪ್ರಾಯ ಇದ್ರೋದಕ್ಕೆ ಸಾಧ್ಯವೇ ಇಲ್ಲ. ಸದನ ಬದ್ಧವಾಗಿದೆ, ನಾವೆಲ್ಲರೂ ಬದ್ಧವಾಗಿದ್ದೇವೆ. ಅದನ್ನೊಂದು ಗೌರವವಾದ ರೀತಿಯಲ್ಲಿ ನಾವು ಅದನ್ನು ಅನುಷ್ಠಾನಕ್ಕೆ ತರಬೇಕು. ಅದನ್ನು ತರೋದಕ್ಕೆ ಯಾರು ಹಿರಿಯರ ಜೊತೆಗೆ ನಾನು ಸಮಾಲೋಚನೆ ಮಾಡಿಕೊಳ್ಬೇಕು, ಅದನ್ನು ಮಾಡಿಕೊಂಡು ಮುಂದಿನ ಪ್ರಕ್ರಿಯೆಗಳನ್ನು ನಾನು ಮಾಡ್ತೇನೆ. ಇಷ್ಟು ಇನ್ನೂ ಏನು ಸ್ಪಷ್ಟವಾಗಿ ಹೇಳಬೇಕು ನನಗೆ ಗೊತ್ತಿಲ್ಲ. ಅಂಬೇಡ್ಕರ್ ಮೂರ್ತಿಯನ್ನ ಇಲ್ಲಿ ಫೋಟೋವನ್ನ ಅಂಬೇಡ್ಕರ್ ಫೋಟೋವನ್ನ ಇಲ್ಲ ಚರ್ಚೆ ಮಾಡೋ ವಿಚಾರ, ಅದಕ್ಕೆ ನಾನು ಹೇಳಿದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡ್ಲಿಕ್ಕೆ ಚರ್ಚೆ ವಿಷಯವೇ ಅಲ್ಲ, ಅದು ಮಾಡಬಾರದು. ಅದು ಹಾಕ್ತೀವಿ. ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ಯಾವ್ಯಾವ ಫೋಟೋಗಳಿದಾವೆ ಎಲ್ಲ ಫೋಟೋಗ್ರಾಫ್ಗಳನ್ನು ಇಡಿ, ಇನ್ಕ್ಲೂಡಿಂಗ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರದ್ದು ಇದ್ದೇ ಇರುತ್ತೆ, ಬೇರೆ ಅಲ್ಲ. ಸಿದ್ದರಾಮಯ್ಯನವರು ವಿಷಯ ಇಷ್ಟೇ ಇಲ್ಲಿ. ಈಗ ನೀವು ಈ ವಿಷಯ ಪ್ರಸ್ತಾಪಿಸಿರೋದ್ರಿಂದ ನಾನು ವಿಷಯ ಹೇಳ್ಬಿಡ್ತೀನಿ. ಈಗ ಅಂಬೇಡ್ಕರ್ ಫೋಟೋ ಹಾಕೋದ್ರ ಬಗ್ಗೆ ಯಾವ ವಿವಾದ ಇಲ್ಲ, ಯಾವ ಎರಡನೇ ವಿಚಾರ ಬರ್ಲಿಕ್ಕೆ ಯಾರಲ್ಲೂ ಸಾಧ್ಯ ಇಲ್ಲ. ಅದು ಇದೆ, ಉಳಿದು ಯಾವ್ಯಾವ ಫೋಟೋ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಅನೇಕ ಸಲಹೆ ಸೂಚನೆಗಳು ಬಂದಿದೆ. ನಾನೇನು ಹೇಳ್ತೀನಿ, ಆ ಸಲಹೆ ಸೂಚನೆಗಳನ್ನ
ಅಧ್ಯಕ್ಷರೇ ರಾಜೇಂದ್ರ ಪ್ರಸಾದ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಚೇರ್ಮನ್ ಆಗಿದ್ದಾರೆ. ಫೋಟೋ ಹಾಕ್ತೀವ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಾರ ಸರ್ ಅದಲ್ಲ ವಿಷಯ. ಸಿದ್ದರಾಮಯ್ಯನವರು ವಿಷಯ ಅದಲ್ಲ. ಗಾಂಧೀಜಿ ಫೋಟೋ ಇದೆ. ಅಂಬೇಡ್ಕರ್ ಅದಾಯ್ತು, ಅದು ಯಾವಾಗಲೂ ಪ್ರಾರಂಭ ಮಾಡುವಾಗ ಹಾಕಿದ್ದು. ಈಗ ಅಂಬೇಡ್ಕರ್ ಫೋಟೋ ಹಾಕುವ ವಿಷಯ ವಿವಾದದ ಚರ್ಚೆ ವಿಷಯ ಅಲ್ಲ. ಅಂಬೇಡ್ಕರ್ ಫೋಟೋ ಹಾಕೋದು ಇದ್ದೇ ಇದೆ. ಅದ್ರ ಈಗ ಏನೇನ್ ಸಲಹೆ ಬಂದಿದೆ ಅದನ್ನ ನಿಮ್ಮ ಪ್ರಮುಖರ ಜೊತೆ ಮಾತನಾಡಿ ಅದ್ ನಿರ್ಣಯ ತಗೋತೀನಿ. ನಾಳೆನೇ ಒಂದ್ ಫೋಟೋ ಹಾಕಿ ಸರ್. ಅದ್ಯಾವ್ದು ಆಯ್ತು. ಸಿದ್ದರಾಮಯ್ಯ ಅವ್ರು ಮಾತನಾಡಿ. ಸನ್ಮಾನ ಮಾತಾಡಿ. ಅಧ್ಯಕ್ಷರೇ ಅದ್ದಾನೆ ಒಂದೇ ಫೋಟೋ ಅಂಬೇಡ್ಕರ್ ಫೋಟೋನು ಹಾಕ್ತಾರೆ ಕೂತು. ಒಂದ್ ಎರಡು ವರ್ಷ ಆಯ್ತು ಆಯ್ತು ಅಂತ ಇದೇ ಅಸೆಂಬ್ಲಿ ಅಲ್ಲಿ ಅಂಬೇಡ್ಕರ್ ಫೋಟೋ ಹಾಕ್ಲೇಬೇಕು ಹಾಕ್ತಾರೆ.